ಈ ಆಸ್ತಿ ಎಲ್ಲ ನೋಡ್ತಿದ್ರೆ ನೀನ್ ಇದನ್ನೆಲ್ಲ ಬಯಸೋದ್ರಲ್ಲಿ ತಪ್ಪೇ ಇಲ್ಲ ಅಂತ ಅನ್ನಿಸ್ತಿದೆ. ಈ ಹುಡುಗಿಗೆ ಹುಡುಗನ್ ನೋಡಿ ಮದುವೆ ಮಾಡ್ಸಿದ್ ನೀನೇ ತಾನೆ, ಆದ್ರೂ ನಿನಗೆ ಅವನ ಬಗ್ಗೆ ಕ್ಲಾರಿಟಿ ಇಲ್ಲ, ಯಾಕೆ? ಏನ್ ಮಾಡ್ಲಿ ವಿಜಯ, ನಾನು ಅವನ ಹತ್ರ ನೇರವಾಗಿ ಮಾತಾಡೇ ಇಲ್ಲ, ಎಲ್ಲ ಫೋನಲ್ಲಿ ಡೀಲ್ ಮಾಡಿದ್ದು. ಇವಾಗ ಈ ಮನೆಗೆ ಬಂದಿದ್ದಾನಲ್ಲ ದೀಪಕ್ ಅನ್ಕೊಂಡು ಅವನ ಹತ್ರ ನೇರವಾಗಿ ಹೋಗಿ ಮಾತಾಡೋಣ ಅಂತಂದ್ರೆ ಎಲ್ಲಿ ನನ್ನ ತಪ್ಪೆಲ್ಲ ಆಚೆ ಬಂದ್ಬಿಡುತ್ತೋ ಅನ್ನೋ ಭಯ. ಆಮೇಲಿಂದ ಅಪ್ಪಿ ತಪ್ಪಿ ಅವನೇನಾದ್ರೂ ಭಾವನ ಹತ್ರ ಹೋಗಿ ಹೇಳ್ಬಿಟ್ರೆ ನನ್ನ ಕತೆ ಅಷ್ಟೇನೆ. ಅಯ್ಯಯ್ಯೋ, ಮನೆ ಮುರುಕ್ರು, ಮನೆ ಹಾಳ್ರು. ದೇವ್ರಂತ ನಮ್ಮ ಯಜಮಾನ್ರಿಗೆ ತಮ್ಮನಾಗ ಹುಟ್ಟಿ ಅವ್ರ ವಂಶನೇ ನಾಶ ಮಾಡಕ್ ನೋಡ್ದವ್ರು. ನೀವ್ಯಾರು ಉದ್ಧಾರ ಆಗಲ್ಲ, ನೀವ್ಯಾರು ಉದ್ಧಾರ ಆಗಲ್ಲ. ಏಯ್, ಬಾಯ್ ಮುಚ್ಚು. ನೋಡು, ಇದೆಲ್ಲ ಸುಳ್ಳು ಭಾವ, ಇದೆಲ್ಲ ಸುಳ್ಳು ಭಾವ. ಇದು ನನ್ನ ವಾಯ್ಸೇ ಅಲ್ಲ. ಯಾರೋ ಯೂಸ್ ಮಾಡಿ ನನ್ನ ವಾಯ್ಸ್ ತರ ರೆಕಾರ್ಡ್ ಮಾಡಿದಾರೆ ಅಷ್ಟೇ. ಇದು ನನ್ನ ವಾಯ್ಸ್ ಅಲ್ಲ. ಈಗ ನೀನ್ ಹೇಳೋ ಸುಳ್ಳುಗಳು ನಿನ್ನ ಕಾಪಾಡಲ್ಲ. ಅವತ್ತು ನೀನು ಆ ವಿಜಯಾಂಬಿಕಾ ಮಾತಾಡಿದ್ನ ನನ್ನ ಮಗಳು ಆಟ ಆಡ್ಬೇಕಿದ್ರೆ ಹೇಗೋ ರೆಕಾರ್ಡ್ ಮಾಡಿದಾಳೆ. ಅದು ನನ್ನ ಕೈಗೆ ಸಿಕ್ತು, ಅದು ನಾನು ಅವತ್ತೇ ಕೇಳಿಸ್ಕೊಂಡೆ. ಆದ್ರೆ ಒಳ್ಳೆ ಸಮಯ ಬರಲಿ ಅಂತ ಕಾಯ್ತಾ ಇದ್ದೆ. ನೀವಿಬ್ರು ಪಾಪಿಗಳು ಅನ್ನೋದು ಸಾಕ್ಷಿ ಸಮೇತವಾಗಿ ನಮ್ಮ ಅಪ್ಪಂಗೆ ಗೊತ್ತಾಗ್ಬೇಕಾಗಿತ್ತು. ದೀಪಕ್, ಪಾಪು, ಚೆನ್ನಾಗಿದೆಯಾ? ಓ ಅಪ್ಪ, ಚೆನ್ನಾಗಿದ್ದೀನಿ. ಹೌದು ಸರ್, ನಾವು ಇಷ್ಟೋ ತನಕ ಮಾತಾಡ್ಕೋತಾ ಇದ್ವಲ್ಲ, ಈ ಮನೆ ಅಳಿಯ ನಿಮ್ಮ ಮಗಳಿಗೆ ತಾಳಿ ಕಟ್ಟಿರೋ ಗಂಡ ಅಂತ. ಆ ದೀಪಕ್ ಬೇರೆ ಯಾರು ಅಲ್ಲ, ಇವನೇ. ಅಂಜಲಿ ಅವರೇ, ಒಂದು ನಿಮಿಷ ಬನ್ನಿ ಪ್ಲೀಸ್. ಒಂದೇ ಒಂದು ನಿಮಿಷ ಬನ್ನಿ. ನಾನೇನೇ ಮಾತಾಡೋದಕ್ಕೂ ಮುಂಚೆ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ನೀವು ಕ್ಷಮಿಸ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಆದರೆ ನಾನು ಮಾಡಿರೋ ತಪ್ಪುಗಳು ನನ್ನನ್ನು ಸಾಯಿಸ್ತಾ ಇದೆ. ಏನೋ ಹೇಳ್ತಿದ್ಯಾ ನೀನು? ಹೌದು, ನಾನೊಬ್ಬ ಅನಾಥ. ನನ್ನ ಬಾಲ್ಯ ಎಲ್ಲ ಬರೀ ಬಡತನದಲ್ಲೇ ಕಳೆದೋಯ್ತು. ದುಡ್ಡಿಗೋಸ್ಕರ ನಾನು ಮಾಡದೇ ಇರೋ ಕೆಲಸನೇ ಇಲ್ಲ. ದುಡ್ಡು ಕೊಡೋದಾದ್ರೆ ಯಾರು ಏನು ಹೇಳಿದ್ರು ನಾನು ಕೇಳ್ತಾ ಇದ್ದೆ. ಆವಾಗಲೇ ಈ ರಾಜೇಶ್ವರಿ ಅವರು ನನಗೆ ಫೋನ್ ಮಾಡಿ ನಿಮ್ಮ ಮಗಳು ಫುಲ್ ಡೀಟೇಲ್ನ ಕಳಿಸಿ ನನಗೆ ದುಡ್ಡು ಕೊಟ್ಟು ಪ್ರೀತಿ ಮಾಡೋ ನಾಟಕ ಮಾಡು ಅಂತ ಹೇಳಿದ್ರು. ದುಡ್ಡಿನ ಆಸೆಗೆ ನಾನು ಆ ಕೆಲಸನ ಮಾಡಿದೆ. ಏಯ್, ಏನೋ ಬೊಗಳ್ತಿದ್ಯಾ ನೀನು? ನೀವು ನನ್ನ ಕೊಂದ್ರೂ ಪರವಾಗಿಲ್ಲ, ನಾನು ಸತ್ಯ ಹೇಳಿ ಸಾಯೋದಕ್ಕೆ ಸಿದ್ಧವಾಗಿದ್ದೀನಿ. ಏಯ್, ನೀನ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ನೀನ್ ಇಲ್ಲಿಗೆ ಬಂದು ಒಂದು ಮಾತಾಡಿದ್ರು ನಾನು ರಾಕ್ಷಸ ಆಗ್ಬೇಕಾಗತ್ತೆ. ಈ ರಾಜೇಶ್ವರಿ ದುಡ್ಡು ಕೊಟ್ಟಿದ್ದಕ್ಕೇನೆ ನಾನು ಅಂಜಲಿನ ಪ್ರೀತಿಸೋ ನಾಟಕ ಆಡಿದೆ. ತಂದೆ ತಾಯಿ ಇಲ್ಲದೆ ಬೆಳೆದಿರೋ ನಾನು ನಿಜವಾದ ಪ್ರೀತಿ ಪ್ರೇಮ ಇದ್ರ ಬಗ್ಗೆ ಗೊತ್ತಿಲ್ಲದೇನೆ ಬೆಳೆದೆ ನಾನು. ಅಂಜಲಿ ತೋರಿಸಿದ ಪ್ರೀತಿ ನನಗೆ ಅರ್ಥನೇ ಆಗಲಿಲ್ಲ. ಅಂಜಲಿನ ನಡು ನೀರಲ್ಲೇ ಕೈ ಬಿಟ್ಬಿಟ್ಟು ಹೊಟ್ಟೋದೆ ನಾನು. ಆದರೆ ಮನಸ್ಸಿನ ಯಾವುದೋ